ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದುಬೈ ಕನ್ನಡತಿ ವ್ಲಾಗ್ಸ್. ಹೇಗಿದ್ದೀರಾ ಎಲ್ಲರೂ? ವೆಕೇಷನ್ ನಂತರ ಪ್ರೆಸೆಂಟ್ ವೀಡಿಯೋಸ್ಗೂ ಹಾಗೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋ ವೀಡಿಯೋಸ್ಗೂ ಸ್ವಲ್ಪ ಗ್ಯಾಪ್ ಆಗಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಪ್ರೆಸೆಂಟ್ ವೀಡಿಯೋಸ್ಗಳು ನಿಮ್ಮ ಜೊತೆ ಶೇರ್ ಆಗುತ್ತೆ. ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಮಕ್ಕಳ ಸ್ಕೂಲ್ನಲ್ಲಿ ರಮದಾನ್ ಸ್ಪೆಷಲ್ ಆಗಿ ಇಫ್ತಾರ್ಗೆ ಅಂತ ಹೇಳಿ ಕರೆದಿದ್ರು. ರಮದಾನ್ ಹಬ್ಬನ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ ನನಗೆ ಗೊತ್ತಿರೋಷ್ಟು ನಾನು ಕೆಲವೊಂದು ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈಗ ಸ್ಕೂಲ್ನಲ್ಲಿ ಕೂಡ ಅದೇ ರೀತಿಯಲ್ಲಿ ಯಾರ್ಯಾರು ಸ್ಕೂಲ್ನಲ್ಲಿ ವರ್ಕರ್ಸ್ ಇರ್ತಾರೆ, ಡ್ರೈವರ್ಸ್ ಇರ್ತಾರೆ, ಅವ್ರಿಗೆಲ್ಲ ಮಕ್ಕಳು, ಪೇರೆಂಟ್ಸು ಹಾಗೆ ಮ್ಯಾನೇಜ್ಮೆಂಟ್ ಕಡೆಯಿಂದ ದುಡ್ಡು ಹಾಗೆ ರೇಷನ್ ಕೆಲವೊಂದನ್ನೆಲ್ಲ ಕಲೆಕ್ಟ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಕಲೆಕ್ಟ್ ಆಗಿರೋ ಮನಿನಲ್ಲಿ ಅವರು 4 ಜನ ಅನಾಥ ಮಕ್ಕಳನ್ನು ಸ್ಕೂಲ್ ಕಡೆಯಿಂದ ಅಡಾಪ್ಟ್ ಮಾಡಿಕೊಂಡು ವರ್ಷದ ಅವ್ರ ಎಜುಕೇಷನ್ ಎಕ್ಸ್ಪೆನ್ಸ್ನ ಸ್ಕೂಲ್ ಕಡೆಯಿಂದ ಕೊಡ್ತಿದ್ದಾರೆ. ಟೈಮಲ್ಲಿ ಇಲ್ಲಿ ಬರೋ ಸಣ್ಣ ಪುಟ್ಟ ವರ್ಕರ್ಸ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇಫ್ತಾರ್ ಟೈಮ್ ಆದ ತಕ್ಷಣ ಫಾಸ್ಟಿಂಗ್ನ ಬ್ರೇಕ್ ಮಾಡೋದಕ್ಕೆ ಅಂತ ಫ್ರೂಟ್ಸು, ಡೇಟ್ಸ್ ಎಲ್ಲ ಕೊಟ್ಟಿದ್ರು. ಅದಾದ ನಂತರ ಊಟ ಇತ್ತು. ನಾನ್ ವೆಜ್ ಅವ್ರಿಗೆ ನಾನ್ ವೆಜ್ ಇತ್ತು, ವೆಜ್ ತಿನ್ನೋರಿಗೆ ವೆಜ್ ಮೀಲ್ ಬಾಕ್ಸ್ ಅಂತ ಹೇಳಿ ಮಾಡಿದರು. ಈ ಸರಿ ಸ್ವಲ್ಪ ಜಾಸ್ತಿನೇ ಜನ ಇದ್ದರು ಅಂತ ಹೇಳ್ಬೋದು. ಎವ್ರಿ ಇಯರ್ ಈ ಥರ ಇಫ್ತಾರ್ ಪಾರ್ಟಿ ಮಾಡ್ತಾರೆ ರಮದಾನ್ ಟೈಮ್ನಲ್ಲಿ. ಸೊ ಎವ್ರಿ ಇಯರ್ ಕಂಪೇರ್ ಮಾಡಿದ್ರೆ ಈ ಸರಿ ಜನನೂ ತುಂಬ ಚೆನ್ನಾಗಿದ್ರು, ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಇದನ್ನು ತುಂಬ ಅವರು ಫಾರ್ಮಲಾಗಿ ಮಾಡೋದಿಲ್ಲ. ಮೇನ್ ಪ್ರೋಗ್ರಾಮ್ ಏನಿದೆ ಡಿಸ್ಟ್ರಿಬ್ಯೂಷನ್ನು, ಆಮೇಲೆ ಅವ್ರು ಕಲೆಕ್ಟ್ ಮಾಡಿದ್ದನ್ನು ಏನೇನು ಮಾಡಿದ್ರು ಅಂತೆಲ್ಲ ಅನೌನ್ಸ್ ಮಾಡಿ ಒಂದೆರಡು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಆದಮೇಲೆ ಆರಾಮಾಗಿ ಮಕ್ಕಳನ್ನ ಫ್ರೀಯಾಗಿ ಬಿಟ್ಟಿರ್ತಾರೆ ಆಟಾಡೋದಕ್ಕಂಥೇಳಿ. ಸೊ ನೀವು ನೋಡ್ತಾ ಇರ್ಬೋದು, UAE ರೋಡ್ನಲ್ಲೂ ನಾವು ನೋಡ್ಬೋದು ಈದ್ ಮುಬಾರಕ್ ಅಂಥೇಳಿ. ಸೊ ಹಾಲಿಡೇಸ್ ಇತ್ತು ರಮದಾನ್ಗೆ, ಕಂಟಿನ್ಯೂಸ್ 4-5 ದಿನ. ಹಾಗಾಗಿ ನಾವೀಗ ಹೊರಗಡೆ ಹೋಗ್ತಾ ಇದ್ದೀವಿ. ನಮ್ಮನೆ ಇಬ್ಬರು ರಾಜ್ಕುಮಾರಿರು ಹೇಗೆ ಇರ್ತಾರೆ ಕಾರಲ್ಲಿ ನೀವು ನೋಡ್ಬೋದು. ಡ್ರೈವ್ ಅನ್ನೋವಾಗ ಮಕ್ಕಳು ಒಮ್ಮೊಮ್ಮೆ ಮಲಗ್ತಾರೆ, ಒಮ್ಮೊಮ್ಮೆ ಆಟಾಡ್ತಾರೆ. ಸೊ ಅವ್ರಿಗೆ ಕಂಫರ್ಟ್ ಆಗೋ ಹಾಗೆ ಬ್ಯಾಕ್ ಸೀಟ್ನಲ್ಲಿ ಪಿಲ್ಲೋ ಆಗಿರ್ಬೋದು ಅಥವಾ ಬ್ಲ್ಯಾಂಕೆಟ್ ಆಗಿರ್ಬೋದು ಇಟ್ಬಿಟ್ಟಿರ್ತೀವಿ. ಹಾಗೆ ಅವ್ರಿಗೆ ಕೈಗೆ ಸಿಗೋ ತಿಂಡಿಗಳು, ವಾಟರ್ ಬಾಟಲ್ ಎಲ್ಲ ಇಟ್ಕೊಂಡೇ ನಾವು ಹೊರಡ್ತೀವಿ. ಲಾಂಗ್ ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕಂಥೇಳಿ ಪ್ಲ್ಯಾನ್ ಮಾಡಿ ಕೆಲವೊಂದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನಾವೀಗ ಹೊರಡ್ತಾ ಇದ್ದೀವಿ. ಹೋಗ್ತಾ ಇರೋದು ಕೋರ್ಫಖಾನ್ ಕಡೆಗೆ. ಅಲ್ಲಿ ಹೋಗೋವಾಗ ಒಂದು ಬ್ಯೂಟಿ ಏನು ಅಂದರೆ ಇಲ್ಲಿ ಸಿಗುವಂಥ ಟನಲ್ಗಳು, ಫಸ್ಟಿಗೆ ಸಿಗುವಂಥ ಟನಲ್, ನೆಕ್ಸ್ಟು ತುಂಬ ಲಾಂಗ್ ಟನಲ್ ಕೂಡ ಇದೆ. ನಾವೀಗ ಆಲ್ಮೋಸ್ಟ್ ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಸೊ ನಾವು ಈಗ ಬಂದಿರೋದು ಸ್ನೂಪಿ ಐಲ್ಯಾಂಡ್ ಅಂತ ಹೇಳಿ. ನೀವು ನೋಡ್ತಾ ಇರ್ಬೋದು, ಅಲ್ಲೊಂದು ದೊಡ್ಡದಾಗಿ ಬೆಟ್ಟದ ಥರ ಕಾಣ್ತಾ ಇದೆಯಲ್ಲ, ಅದನ್ನೇ ಸ್ನೂಪಿ ಐಲ್ಯಾಂಡ್ ಅಂತ ಹೇಳೋದು. ಈ ಐಲ್ಯಾಂಡ್ ಅಥವಾ ಸ್ನೂಪಿ ರಾಕ್ ಅಂತ ಹೇಳ್ತಾರೆ. ಇದಿರೋದು ಫ್ಯುಜೇರಾನಲ್ಲಿ. ಈ ಹೆಸರು ಯಾಕೆ ಬಂತು ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಸ್ನೂಪಿ ಅಂತ ಒಂದು ಫೇಮಸ್ ಕಾರ್ಟೂನ್ ಕ್ಯಾರೆಕ್ಟರ್ ಇದೆ. ಸ್ನೂಪಿ ಡಾಗ್ ಕೂತಾಗ ಹೇಗೆ ಕಾಣುತ್ತೆ, ಈ ರಾಕ್ ಅದೇ ಥರ ಕಾಣುತ್ತೆ ಅಂತ ಹೇಳಿ ಇದಕ್ಕೆ ಸ್ನೂಪಿ ಐಲ್ಯಾಂಡ್ ಅಂತ ಹೇಳ್ತಾರೆ. ಫ್ಯುಜೇರಾನಲ್ಲಿ ಒಂದು ಫೇಮಸ್ ಟ್ರಾವೆಲ್ ಡೆಸ್ಟಿನೇಷನ್ ಅಂತ ಹೇಳ್ಬೋದು. ತುಂಬ ಟೂರಿಸ್ಟ್ಗಳು ಬರ್ತಾರೆ ಇಲ್ಲಿ. ಮೇನ್ಲಿ UAE ರೆಸಿಡೆಂಟ್ಸ್ಗೆ ಇದು ಫೇಮಸ್ ಕ್ಯಾಂಪಿಂಗ್ ಸ್ಪಾಟ್ ಅಂತ ಕೂಡ ಹೇಳ್ಬೋದು. ಸೊ ನಾವು ಕೂಡ ಲಾಂಗ್ ವೀಕೆಂಡ್ನಲ್ಲಿ ಒಂದು ಕ್ಯಾಂಪಿಂಗ್ ಅಂತ ಮಾಡಬೇಕಂದಾಗ ಇದೊಂದು ಪ್ಲೇಸ್ ನಾವು ಟ್ರೈ ಮಾಡಬೇಕಂತ ಅಂದ್ಕೊಂಡು ಬಂದಿದ್ದು. ಆ್ಯಕ್ಚುಲಿ ಇಲ್ಲಿ ಇನ್ನೊಂದು ಸ್ವಲ್ಪ ದೂರದಲ್ಲಿ ನಾವು ಮೊದಲೇ ಕ್ಯಾಂಪಿಂಗ್ ಮಾಡಿದ್ದೀವಿ, ಬಟ್ ಇಷ್ಟು ಹತ್ರ ಬಂದು ಕ್ಯಾಂಪಿಂಗ್ ಮಾಡ್ತಾ ಇರೋದು ಫಾರ್ ದ ಫಸ್ಟ್ ಟೈಮ್. ಈ ಪ್ಲೇಸ್ನ ನಮ್ಮ ಫ್ರೆಂಡ್ಸ್ ನಮಗೆ ಇಂಟ್ರೊಡ್ಯೂಸ್ ಮಾಡಿದ್ದು. ಒಳ್ಳೆ ಮೆಮೊರೀಸ್ ಇದೆ. ಆ್ಯಕ್ಚುಲಿ ಪ್ರಾಪರ್ ಕ್ಯಾಂಪಿಂಗ್ ಅಂತ ನಾವು UAEನಲ್ಲಿ ಮಾಡಿದ್ದು ಇದ್ರ ಹತ್ರನೇ, ಅಂದರೆ ಎಕ್ಸಾಕ್ಟ್ ಇಲ್ಲಲ್ಲ, ಸ್ವಲ್ಪ ದೂರದಲ್ಲಿ, ಬಟ್ ತುಂಬಾ ಒಂದು ಮೆಮೊರೇಬಲ್ ಕ್ಯಾಂಪಿಂಗ್ ಅಂತ ಹೇಳ್ಬೋದು. ಈ ಸ್ನೂಪಿ ರಾಕ್ ಹತ್ರನೇ ನಾವು ಬೀಚ್ ಹತ್ರ ನಾವಿಲ್ಲಿ ನಮ್ಮ ಕ್ಯಾಂಪಿಂಗ್ ಸೆಟಪ್ ಎಲ್ಲ ಮಾಡ್ಬೇಕು ಅಂದ್ಕೊಂಡ್ವಿ. ಫಸ್ಟ್ ಮಕ್ಕಳು ನೀರಲ್ಲಿ ಆಡಬೇಕು ಅಂದರು. ಸೊ ಅವ್ರು ಸ್ವಿಮ್ ಸೂಟ್ ಎಲ್ಲ ಹಾಕ್ಕೊಂಡು ಒಂದಷ್ಟೊತ್ತು
ನೀರಲ್ಲಿ ಚೆನ್ನಾಗಿ ಆಟ ಆಡಿದ್ರು. ನಮ್ಮಿಬ್ಬರಿಗೆ ನೀರಲ್ಲಿ ಆಡೋಕೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಒಂದು ಸ್ವಲ್ಪ ಚಳಿ ಇತ್ತು, ಮತ್ತು ಪ್ರಾಪರ್ ಡ್ರೆಸ್ ಚೇಂಜ್ ಮಾಡೋಕ್ಕೆಲ್ಲ ಅಷ್ಟು ಅವಕಾಶ ಇರಲಿಲ್ಲ. ಮಕ್ಕಳಿಗಾದರೆ ನಾವು ಕಾರಲ್ಲಿ ಚೇಂಜ್ ಮಾಡ್ಬೋದು, ಬಟ್ ನಮಗೆಲ್ಲ ದೊಡ್ಡವ್ರಿಗೆ ಕಷ್ಟ ಆಗುತ್ತೆ. ಹಾಗಾಗಿ ನೀರಿಗೇನು ಇಳಿಲಿಲ್ಲ. ಸ್ವಲ್ಪ ಹೊತ್ತು ಹಾಗೆ ಕಾಲು ಒದ್ದೆ ಮಾಡ್ಕೊಂಡು ಆಟ ಆಡಿದ್ದಷ್ಟೇ. ಮಕ್ಕಳು ಮಾತ್ರ ಕತ್ಲೆ ಆಗೋ ತನಕ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಕತ್ಲೆ ಆಗ್ತಾ ಬರ್ತಿದ್ದಂಗೆ ಮತ್ತೆ ನಾವು ಕ್ಯಾಂಪ್ ಫೈರ್ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ಕುಕ್ಕಿಂಗ್ ಕೂಡ ನಡೀತಾ ಇತ್ತು ಸೈಡಲ್ಲಿ. ಅದರಲ್ಲಿ ಕ್ಯಾರವ್ಯಾನ್ ಎಲ್ಲ ಇದ್ದಿದ್ದರಿಂದ ಅದಕ್ಕೆ ಜನರೇಟರ್ ಯೂಸ್ ಮಾಡ್ತಿದ್ರು, ಹಾಗಾಗಿ ಸ್ವಲ್ಪ ನಾಯ್ಸ್ ಜಾಸ್ತಿ ಇದೆ. ಕ್ಯಾಂಪಿಂಗ್ ಹೋದ ಟೈಮಲ್ಲಿ ವೆದರ್ ತುಂಬ ಚೆನ್ನಾಗಿತ್ತು, ತುಂಬ ಚಳಿನೂ ಇರಲಿಲ್ಲ, ನಾರ್ಮಲ್ ಚಳಿ. ಆ ವೆದರ್ನಲ್ಲಿ ಬಿಸಿ ಬಿಸಿ ಟೀ ಬಜ್ಜಿ ರೆಡಿ ಮಾಡ್ತಾ ಇದ್ದೀನಿ. ಕ್ಯಾಂಪಿಂಗ್ದೊಂದು ಸ್ಪೆಷಾಲಿಟಿನೇ ಇದು, ಅಲ್ಲೇ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋದೇ ತುಂಬ ಚೆನ್ನಾಗಿರುತ್ತೆ. ಸುತ್ತಮುತ್ತ ತುಂಬ ಜನ ಕ್ಯಾಂಪಿಂಗ್ ಮಾಡೋರಿದ್ರು. ಆ್ಯಕ್ಚುಲಿ ಸ್ವಲ್ಪ ಲೇಟಾಗಿ ಬಂದರೆ, ಅಂದರೆ ಕತ್ಲೆ ಆಗೋಷ್ಟರಿಗೆ ಬಂದ್ರಂತೂ ಕ್ಯಾಂಪಿಂಗ್ ಮಾಡೋಕ್ಕೆ ಜಾಗ ಸಿಗೋದು ಕಷ್ಟ. ಒಂದು ಕ್ಯಾಂಪಿಂಗ್ ಮಾಡೋಕ್ಕೆ ಜಾಗ ಸಿಕ್ಕಿದ್ರೂ ಕೂಡ ಕಾರ್ ಪಾರ್ಕ್ ಮಾಡೋಕ್ಕೆ ಜಾಗ ಸಿಗಲ್ಲ. ಹಾಗಾಗಿ ಈ ಥರ ಲಾಂಗ್ ವೀಕೆಂಡ್ನಲ್ಲಿ ನಾವು ಕ್ಯಾಂಪಿಂಗ್ ಮಾಡ್ತೀವಿ ಅನ್ನೋವಾಗ ಆದಷ್ಟು ಬೆಳಕಿದ್ದಾಗಲೇ ಬಂದು ಸೆಟಲ್ ಆಗೋದು ತುಂಬ ಮುಖ್ಯ ಆಗುತ್ತೆ. ತುಂಬ ಜನ ಇದ್ದರು, ಹಾಗಾಗಿ ಸ್ವಲ್ಪ ಕೂಡ ಬೋರ್ ಅನ್ನಿಸ್ಲಿಲ್ಲ. ಇಂಡಿಯನ್ಸ್ ಇದ್ದರು, ಫಿಲಿಪಿನೋಸ್ ಇದ್ದರು,
ಮತ್ತು ಅರೇಬೀಸ್ ಇದ್ದರು. ನೀವು ನೋಡ್ತಾ ಇರ್ಬೋದು ದೊಡ್ಡ ದೊಡ್ಡ ಕ್ಯಾರವಾನ್ಸ್ ಇಟ್ಕೊಂಡಿದ್ದಾರೆ. ಸೊ ಅವ್ರುಗಳಿಗೆ ಆಲ್ಮೋಸ್ಟ್ 3-4 ಜನ ಸರ್ವೆಂಟ್ಸ್ನೇ ಕರ್ಕೊಂಡು ಬಂದಿರ್ತಾರೆ. ಹಾಗಾಗಿ ಅವ್ರು ಜಸ್ಟ್ ಕೂತು ಎಂಜಾಯ್ ಮಾಡೋದಷ್ಟೇ. ಸರ್ವೆಂಟ್ಸ್ ಎಲ್ಲ ಅವರು ಕುಕ್ಕಿಂಗ್ ಮಾಡ್ತಾಯಿದ್ರು. ದ ಹೋಲ್ ನೈಟ್ ವಾಟರ್ ಸಪ್ಲೈ ಮತ್ತು ಅವರಿಗೆ ಎಂಟರ್ಟೈನ್ಮೆಂಟ್ ಅವರೇ ಏನೇನು ಬೇಕು ಎಲ್ಲನೂ ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ರು. ಅವ್ರದ್ದು ಒಂಥರ ಲಕ್ಸುರಿ ಕ್ಯಾಂಪಿಂಗ್ ಅಂತ ಹೇಳ್ಬೋದು. ಬಟ್ ನಮ್ಮ ಕ್ಯಾಂಪಿಂಗು ಒಂಥರ ಚೆನ್ನಾಗಿರುತ್ತೆ. ಪುಟ್ಟದಾಗಿ ನಾವೇ ಮಾಡೋದು, ನಾವೇ ತಿನ್ನೋದು, ಅದೊಂಥರ ಫನ್ ಅನಿಸುತ್ತೆ. ಸೊ ನೈಟ್ ಆಗ್ತಾ ಮಿಡ್ ನೈಟಲ್ಲಿ ಸ್ವಲ್ಪ ಜನ ಅಲ್ಲಲ್ಲೇ ಕ್ಯಾಂಪಲ್ಲಿ ಮಲಗಿದ್ರು. ಕೆಲವರೆಲ್ಲ ಎದ್ದು ಓಡಾಡ್ತಿದ್ರು. ಬಟ್ ಎಷ್ಟೊತ್ತಾದ್ರೂ ಕ್ಯಾಂಪಿಂಗಿಗೆ ಬರೋರು ಇದ್ದೇ ಇದ್ದರು. ಸೊ ಇದು ಅರ್ಲಿ ಮಾರ್ನಿಂಗ್ ನಾವು ಎದ್ದಾಗ ಇಷ್ಟೊತ್ತಾಗಿತ್ತು. ನೈಟ್ ಆಲ್ಮೋಸ್ಟ್ 3 ಗಂಟೆ ತನಕನೂ ಮಲಗಿಲ್ಲ. ಅದಾದಮೇಲೆ ಸ್ವಲ್ಪ ಒಂದು ಚಿಕ್ಕ ನ್ಯಾಪ್ ತೊಗೊಂಡ್ವಿ ಅಷ್ಟೇ. ನಾವೇ ಇದ್ದಿದ್ದರಿಂದಾಗಿ ತುಂಬ ಆ್ಯಕ್ಟಿವಿಟೀಸ್ಗಿಂತ ನಮಗೆ ಒಂದು ಕ್ವಾಲಿಟಿ ಟೈಮ್ ಸಿಕ್ತು ಕೂತು ಮಾತಾಡೋಕ್ಕೆ. ಒಂದು ಒಳ್ಳೆ ವೆದರಲ್ಲಿ, ಒಂದು ಒಳ್ಳೆ ಅಟ್ಮಾಸ್ಫಿಯರಲ್ಲಿ ಅಂತ ಹೇಳ್ಬೋದು. ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡಿದ್ರು. ಸೊ ಬೆಳಿಗ್ಗೆ ಆಗ್ತಿದ್ದಂಗೆ ಸನ್ರೈಸ್ನ ಚೆನ್ನಾಗಿ ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿ ಸೊ ಬೆಳಗ್ಗೆನೇ ಎದ್ದು ವೆಯ್ಟ್ ಮಾಡ್ತಾ ಇದ್ವಿ. ತುಂಬ ಜನ ಸನ್ರೈಸ್ಗೋಸ್ಕರನೇ ಕಾಯ್ತಾಯಿದ್ರು. ಆಲ್ರೆಡಿ ಎದ್ದು ಎಲ್ಲ ಆಗಲೇ ಬೀಚಿಗೆ ಇಳಿದಿದ್ರು ಫೋಟೋಸ್ ಚೆನ್ನಾಗಿ ತೆಗೆಯೋದಕ್ಕೋಸ್ಕರ. ಸುತ್ತಲೂ ಬೆಳಕು ತುಂಬ ಚೆನ್ನಾಗಿ ಬಂದಿದೆ, ಆದರೆ ಇನ್ನೂ ಸನ್ರೈಸ್ ಆಗಿರಲಿಲ್ಲ. ಅವರೊಬ್ಬರು ಮಿಡಲಲ್ಲಿ ನಿಂತಿದ್ರಿಂದಾಗಿ ನನಗೆ ಚೆನ್ನಾಗಿ ವೀಡಿಯೋ ತೆಗೆಯುವಾಗ ಅವರೊಬ್ಬರು ಒಂಥರ ಸ್ವಲ್ಪ ಹಿಂಸೆ ಅನ್ನಿಸ್ತಾ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ. ಅವರವರು ಖುಷಿಗೆ ಬಂದಿರ್ತಾರೆ. ಅವರವರು ಒಂದು ಡ್ರೀಮ್ ಇರುತ್ತೆ, ಈ ಥರ ಫೋಟೋ ತೆಕ್ಕೋಬೇಕು ಆ ಥರ ಅಂತ. ಸೊ ಇಟ್ಸ್ ಓಕೆ. ನಾನು ವೆಯ್ಟ್ ಮಾಡ್ತಾ ಇದ್ದೆ ಯಾವಾಗ ಅವ್ರು ಆ ಕಡೆ ಹೋಗ್ತಾರೆ ಅಂಥೇಳಿ. ಫೈನಲಿ ಸನ್ರೈಸ್ ಚೆನ್ನಾಗಾಗೋ ಟೈಮಲ್ಲಿ ಅವರು ಕೂಡ ಸೈಡಿಗೆ ಹೋದರು. ವೀಡಿಯೋಸ್ ಕೂಡ ಚೆನ್ನಾಗಿ ತೆಗೆಯೋದಕ್ಕಾಯಿತು. ಸನ್ಸೆಟ್ಟಲ್ಲಿ ಒಂಥರ ಫೀಲ್, ಆದರೆ ಸನ್ರೈಸ್ ಆಗುವಾಗ ಒಂಥರ ಫ್ರೆಶ್ ಫೀಲ್ ಅನಿಸುತ್ತೆ. ಏನೋ ಬ್ರೈಟ್ ಅನಿಸುತ್ತೆ, ಏನೋ ಜೋಶ್ ಬಂದಂಗೆ ಇರುತ್ತೆ. ಸೊ ಸನ್ರೈಸ್ ಯಾವಾಗಲೂ ಒಂಥರ ಗುಡ್ ವೈಬ್ಸ್ ಕೊಡುತ್ತೆ ಅಂತ ಹೇಳ್ಬೋದು. ಮಕ್ಳಿಗೆ ಇನ್ನೂ ನೀರಲ್ಲಿ ಆಡಬೇಕಂತ ಆಸೆ ಇತ್ತು. ಬಟ್ ಇನ್ನು ನಾವು ಹೊರಡೋದ್ರಿಂದಾಗಿ ಅವ್ರಿಗೆ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಳ್ಬೇಡಿ ಮತ್ತು ಕಾರಲ್ಲಿ ಕೂರಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಸೊ ಅಲ್ಲೇ ನಿಂತ್ಕೊಂಡು ಸೀಶೆಲ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾಯಿದ್ರು. ಐಲ್ಯಾಂಡ್ ಇನ್ನೂ ಸ್ವಲ್ಪ ಒಳಗೆ ಹೋದ್ವಿ ಅಂದರೆ ಬೇರೆ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ. ಅಂದರೆ ಪೇ ಮಾಡಿ ನಾವು ಯಾವ ಆ್ಯಕ್ಟಿವಿಟೀಸ್ನ ಬೇಕಾದ್ರೂ ಎಂಜಾಯ್ ಮಾಡ್ಬೋದು. ಬಟ್ ಇಲ್ಲಿ ಇವರು ಕಯಾಕ್ ಮಾಡ್ತಿರೋರು ಅವ್ರದ್ದೇ ಪ್ರೈವೇಟ್ ಕಯಾಕ್ ತಂದಿದ್ರು. ಸೊ ತುಂಬ ಜನಕ್ಕೆ ಇಲ್ಲಿ ಹ್ಯಾಬಿಟ್ ಇರುತ್ತೆ ಫಿಶಿಂಗ್ ಮಾಡೋಕ್ಕೆ, ಕಯಾಕ್ ಮಾಡೋಕ್ಕೆ. ಅವ್ರಿಗೆ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು ಎಲ್ಲನೂ ಅವ್ರುಗಳು ಇಟ್ಕೊಂಡಿರ್ತಾರೆ. ವೀಕೆಂಡ್ಸ್ ಎಲ್ಲ ಆಗಿರ್ಬೋದು, ಎಸ್ಪೆಷಲಿ ವಿಂಟರ್ ಟೈಮ್ನಲ್ಲಿ ಇಂಥ ಆ್ಯಕ್ಟಿವಿಟೀಸ್ ಇಲ್ಲಿ ತುಂಬ ಮಾಡ್ತಾರೆ. ನಮ್ಮ ಇವತ್ತಿನ ದಿನದ ಕ್ಯಾಂಪಿಂಗ್ನ ಎಷ್ಟು ಎಂಜಾಯ್ ಮಾಡಿದ್ರು ಅಂತ ಇದರಲ್ಲೇ ಗೊತ್ತಾಗುತ್ತೆ ನೋಡಿ. ಅವಳಿಗೆ ಈ ಪ್ಲೇಸ್ ತುಂಬ ಇಷ್ಟ ಆಯಿತು, ಇಲ್ಲಿನ ಎನ್ವಿರಾನ್ಮೆಂಟ್ ಇಷ್ಟ ಆಯಿತು. ಸೊ ಐ ಲವ್ ದಿಸ್ ಪ್ಲೇಸ್. ಇಟ್ ಈಸ್
ಸೊ ಆಸಮ್ ಅಂತ ಬರೀತಾ ಇದ್ದಾಳೆ. ಒಂದ್ಸರಿ ನಾವು ಸ್ನೂಪಿ ಐಲ್ಯಾಂಡ್ಗೆ ಹೋಗೋಣ ಅಂದರೆ ಗ್ಯಾರಂಟಿ ಬೇಗ ರೆಡಿ ಆಗ್ತಾರೆ ಮಕ್ಕಳು. ಒಂದೊಳ್ಳೆ ಕ್ಯಾಂಪಿಂಗ್ನ ಮುಗಿಸಿ ಒಂದು ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ ನಾವೀಗ ಮನೆಗೆ ಹೊರಡ್ತಾ ಇದ್ದೀವಿ. ಮತ್ತು ನೋಡ್ತಾ ಇರ್ಬೋದು ನೀವು ಎಷ್ಟು ವೆಹಿಕಲ್ಸ್ ಇದೆ ಅಂದರೆ ಅಷ್ಟು ಜನ ಬಂದಿದ್ದರು ಕ್ಯಾಂಪಿಂಗ್ಗೋಸ್ಕರ. UAE ವಿಂಟರ್ ಸ್ಪೆಷಲ್ ಇದೇನೆ. ಸೊ ಎಲ್ಲರೂ ಕ್ಯಾಂಪಿಂಗಿಗೆ ಹೊರಗಡೆ ಬರ್ತಾರೆ, ಎಸ್ಪೆಷಲಿ ಇನ್ ಲಾಂಗ್ ವೀಕೆಂಡ್ಸ್. ಅದಾದ ನಂತರ ಆನ್ ದ ವೇ ನಮಗೆ ಸಿಗೋದು ರಫೀಸಾ ಡ್ಯಾಮ್. ಈ ಪ್ಲೇಸ್ ಕೂಡ ಅಷ್ಟೇ ಒನ್ ಆಫ್ ದ ವೆರಿ ಬೆಸ್ಟ್ ಟೂರಿಸ್ಟ್ ಡೆಸ್ಟಿನೇಷನ್ ಇನ್ ಫಿಜೇರಾ. ಇಲ್ಲಿ ಮೇಯ್ನಾಗಿ ಅಟ್ರಾಕ್ಟ್ ಆಗೋದೇನೆಂದರೆ ಇಲ್ಲಿನ ಗ್ರೀನರಿ, ಇಲ್ಲಿನ ನೀರು ಮತ್ತು ಸ್ಪ್ರಿಂಗ್ ವಾಟರ್ ಆಗಿರ್ಬೋದು, ಹಾಗೆ ವಾಟರ್ ಆ್ಯಕ್ಟಿವಿಟೀಸ್. ನಾವೀಗ ಬಂದಿರೋದು ಅರ್ಲಿ ಮಾರ್ನಿಂಗ್, ಮೇ ಬಿ 7 o'clock ಅನಿಸುತ್ತೆ, ಹಾಗಾಗಿ ಇಷ್ಟು ಖಾಲಿ ಕಾಣ್ತಾ ಇದೆ. ಆಫ್ಟರ್ 9 o'clock ಇಲ್ಲಿ ಕಾಲಿಡೋಕ್ಕೂ ಜನ ಇರಲ್ಲ. ವೀಕೆಂಡ್ ಟೈಮಲ್ಲಿ ಅಥವಾ ಲಾಂಗ್ ವೀಕೆಂಡ್ಗಳಲ್ಲಿ, ರಜೆ ಇರೋ ದಿನಗಳಲ್ಲಿ ಇಲ್ಲಿ ಫುಲ್ ಜನ ಇರ್ತಾರೆ. ನಾವು ಒಂದು ಫೋಟೋ ತೆಕ್ಕೊಳ್ಬೇಕಂದ್ರೂ ಕೂಡ ಒಂದೊಂದು ಸರಿ ಆಗೋದಿಲ್ಲ, ಅಷ್ಟು ಜನ ಇರ್ತಾರೆ, ಪಾರ್ಕಿಂಗ್ ಸಿಗೋದಿಲ್ಲ. ಸೊ ಇದು ಒನ್ ಆಫ್ ದ ಬೆಸ್ಟ್ ಪ್ಲೇಸ್. UAEನಲ್ಲಿರೋರು ಯಾರಾದರೂ ವಿಸಿಟ್ ಮಾಡಿಲ್ಲ ಅಂದರೆ ಖಂಡಿತ ಒಮ್ಮೆ ವಿಸಿಟ್ ಮಾಡಿ. ಒಳ್ಳೆ ವ್ಯೂ ಇದೆ, ಹಾಗೆ ತುಂಬ ವಾಟರ್ ಆ್ಯಕ್ಟಿವಿಟೀಸ್ ಇದೆ, ಮಕ್ಕಳಿಗೆ ಪ್ಲೇ ಏರಿಯಾ ಇದೆ. ನಾವು ಹೋದಾಗ ಇನ್ನೂ ವಾಟರ್ ಆ್ಯಕ್ಟಿವಿಟೀಸ್ ಯಾವುದೂ ಓಪನ್ ಆಗಿರಲಿಲ್ಲ, ಕೆಫೆ ಎಲ್ಲ ಯಾವುದೂ ಇರಲಿಲ್ಲ. ಜಸ್ಟ್ ನಾವು ಹೋಗಿ ಸ್ವಲ್ಪ ಅಲ್ಲೇ ವಾಶ್ರೂಮಲ್ಲೆಲ್ಲ ಫ್ರೆಶನ್ ಅಪ್ ಆಗಿ ಸ್ವಲ್ಪ ಏನಾದ್ರು ಕಾಫಿ ಟೀ ಸಿಕ್ಕರೆ ಕುಡಿಯೋಣ ಅಂತ ಹೋದ್ವಿ. ಬಟ್ ಯಾವುದೂ ಓಪನ್ ಆಗಿರಲಿಲ್ಲ, ರೆಸ್ಟೋರೆಂಟ್ಸ್ ಎಲ್ಲ, ಕೆಫೆ ಎಲ್ಲ. ಇದು ಇಲ್ಲಿರೋಂಥ ಸ್ಪ್ರಿಂಗ್ ವಾಟರ್. ನಾವು ಬೇಸಿಗೆ ಟೈಮಲ್ಲಿ ಹೋದರೆ ಮಾತ್ರ ಇಲ್ಲಿ ನೀರು ಇರೋದಿಲ್ಲ. ನೀರು ಕಾಣಿಸ್ತಂದ್ರೆ ಅವ್ರು ಲಕ್ಕಿ ಅಂತ ಹೇಳ್ಬೋದು. ಬಟ್ ವಿಂಟರ್ನಲ್ಲಿ ತುಂಬ ಚೆನ್ನಾಗಿರುತ್ತೆ, ಸಣ್ಣಗೆ ಜರಿ ಹರಿತಾ ಇರುತ್ತೆ, ತಣ್ಣಗಿರುತ್ತೆ ಇಲ್ಲಿ ವಾತಾವರಣ. ಲಾಂಗ್ ಡ್ರೈವ್ನ ಎಂಜಾಯ್ ಮಾಡ್ತೀವಿ ಅನ್ನೋರು ಸಮ್ಮರ್ ಟೈಮಲ್ಲಿ ಕೂಡ ಅರ್ಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ಬಂದು ಇಲ್ಲಿ ಒಳ್ಳೆ ಅಟ್ಮಾಸ್ಫಿಯರ್ನ ಎಂಜಾಯ್ ಮಾಡ್ಬೋದು. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಟೇಕ್ ಕೇರ್, ಲಾಟ್ಸ್ ಆಫ್ ಲವ್. ಬಾಯ್ ಬಾಯ್.